ಒನ್ಸ್ ಅಪಾನ್ ಎ ಟೈಮ್ ಇನ್ ಜಮಾಲಿಗುಡ್ಡ. ಇದು ಕುಶಾಲ್ ಗೌಡ ಅವರು ನಿರ್ದೇಶಿಸಿರುವಂತಹ ಸಿನಿಮಾ. ಕೃಷ್ಣ ಮತ್ತು ಚುಕ್ಕಿ ಈ ಚಿತ್ರದ ಎರಡು ಮುಖ್ಯ ಪಾತ್ರಗಳು. ಇವರಿಬ್ರು ಜಮಾಲಿಗುಡ್ಡಕ್ಕೆ ಕಾರ್ನಲ್ಲಿ ಹೋಗ್ತಾ ಇರ್ತಾರೆ. ಜರ್ನಿನ ಎಂಜಾಯ್ ಮಾಡಿಕೊಂಡು ಒಬ್ರಿಗೊಬ್ರು ಕಾಲು ಎಳ್ಕೊಂಡು ಆ ಪ್ರಯಾಣ ಮುಂದುವರಿತಾ ಇರುತ್ತೆ. ಆದರೆ ಇಷ್ಟು ಕ್ಲೋಸ್ ಆಗಿರೋ ವ್ಯಕ್ತಿಗಳ ಮಧ್ಯೆ ಯಾವುದೇ ಸಂಬಂಧ ಇರೋದಿಲ್ಲ. ಹಾಗಾದರೆ ಇವರು ಯಾರು, ಸಿಕ್ಕಿದ್ದು ಹೇಗೆ, ಇಲ್ಲಿರೋ ನಮ್ಮ ಕೃಷ್ಣನ ಆ್ಯಕ್ಚುಯಲ್ ಕಥೆ ಏನು ಅನ್ನೋದನ್ನೆಲ್ಲ ನೀವು ಸಿನಿಮಾದಲ್ಲೇ ನೋಡಬೇಕು. ಇಲ್ಲಿ ಆ್ಯಕ್ಚುಲಿ ಇದು ಪಾಸಿಟಿವ್ ಇದು ನೆಗೆಟಿವ್ ಅಂತ ಹೇಳೋದು ಕಷ್ಟ. ಆ ಲೆಕ್ಕದಲ್ಲಿ ಇವರು ಹೇಳಬೇಕಂದ್ಕೊಂಡಿರುವಂಥ ವಿಷಯ ಆ್ಯಂಡ್ ಅದನ್ನು ಹೇಳೋದಕ್ಕೆ ತಗೊಂಡಿರೋ ರೂಟ್ ಇಷ್ಟ ಆಯಿತು ಅಂತ ಹೇಳ್ತೀನಿ. ಮನುಷ್ಯತ್ವ, ಪ್ರೀತಿ, ಮುಗ್ಧತೆ, ಈ ಥರ ಒಂದಷ್ಟು ವಿಷಯಗಳಿವೆ, ಅವುಗಳೆಲ್ಲ ಇಷ್ಟ ಆದವು. ಹಾಗೆಯೇ ಅವುಗಳನ್ನು ಹೇಳೋದಕ್ಕೆ ಬರ್ಕೊಂಡಿರೋ ಪಾತ್ರಗಳು, ಅವರ ಕ್ಯಾರೆಕ್ಟರೈಸೇಷನ್, ಅವರು ಮಾಡೋ ಕೆಲಸ, ಈ ರೀತಿ ಆದಷ್ಟು ಅದನ್ನು ಗ್ರೌಂಡೆಡ್ ಆಗಿ ಇಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಸ್ಪೆಷಲಿ ಧನಂಜಯ ಅವರ ಪಾತ್ರ, ಅವರಲ್ಲಿ ಮುಗ್ಧತೆ ಇದೆ ಅಂತ ತೋರಿಸಿರೋದು, ಅವರಿಂದ ನಮಗೆಲ್ಲ ಹೇಳಿರೋದು, ಅದು ಎಷ್ಟು ನಿಮ್ಮನ್ನು ತಲುಪತ್ತೆ ಅನ್ನೋದ್ರ ಬಗ್ಗೆ ಮುಂದೆ ಮಾತಾಡೋಣ. ಬಟ್ ಆ ದಾರಿ ಡೆಫಿನೆಟ್ಲಿ ಚೆನ್ನಾಗಿತ್ತು. ಇನ್ನು ಧನಂಜಯ ಅವರು ಸಿಕ್ಕಿರೋ ಫೇಮ್ನಲ್ಲಿ ಬಂದಂಥ ಅವಕಾಶಗಳನ್ನೆಲ್ಲ ಒಪ್ಕೊಳ್ಳೋದು ಸಹಜ. ಬಟ್ ಅವುಗಳಲ್ಲೂ ಸಹ ಈ ಥರ ಕಂಟೆಂಟ್ಗಳಿಗೆ ಪ್ರಾಮುಖ್ಯತೆ ಕೊಟ್ಟಿರೋದನ್ನು ನೋಡಿ ಖುಷಿಯಾಯಿತು. ಹಾಗೆಯೇ ಆ್ಯಸ್ ಅನ್ ಆ್ಯಕ್ಟರ್ ಕೂಡ ಇಲ್ಲಿ ಅವರಿಗೆ ಮಾಡೋಕ್ಕೆ ಕೆಲಸ ಆಯಿತು. ಮಾತಾಡಬೇಕಾದ್ರೆ ಸ್ವಲ್ಪ ತೊದಲ್ಬೇಕು, ಡೈಲಾಗ್ ಸ್ವಲ್ಪ ಆಡ್ ಆಗಿ ಡೆಲಿವರ್ ಮಾಡಬೇಕು, ಇವುಗಳನ್ನ ಅವ್ರು ಚೆನ್ನಾಗಿ ನಿಭಾಯಿಸಿದ್ದಾರೆ. ಇನ್ನು ಇದರ ಸಿನಿಮಾಟೋಗ್ರಫಿ ಇದರ ಹೈಲೈಟ್ ಅಂತ ಹೇಳ್ಬೋದು. ಕಾರ್ತಿಕ್ ಎಸ್ ಅವರು ತುಂಬ ಒಳ್ಳೆಯ ಲೊಕೇಶನ್ಸಲ್ಲಿ, ಫ್ರೇಮ್ಗಳಲ್ಲಿ ಆ ಫೀಲ್ ಗುಡ್ ಫ್ಯಾಕ್ಟರ್ನ ತಂದಿದ್ದಾರೆ. ಅನೂಪ್ ಅವರ ಬ್ಯಾಕ್ಗ್ರೌಂಡ್ ಸ್ಕೋರ್ ಕೂಡ ಚೆನ್ನಾಗಿತ್ತು. ಪರ್ಫಾರ್ಮೆನ್ಸಸ್ನಲ್ಲಿ ಧನಂಜಯ ಅವರನ್ನು ಬಿಟ್ಟರೆ ಯಶ್ ಶೆಟ್ಟಿ ಅವರಿಗೆ ಒಂದಷ್ಟು ಸ್ಕೋಪ್ ಇತ್ತು, ಅದನ್ನು ಅವರು ಚೆನ್ನಾಗಿ ನಿಭಾಯಿಸಿದ್ದಾರೆ. ಹಾಗೆ ಅದಿತಿ ಪ್ರಭುದೇವ ಅವರು ತಮಗೆ ಕೊಟ್ಟಿರೋ ಪಾತ್ರಕ್ಕೆ ನ್ಯಾಯನ ಒದಗಿಸಿದ್ದಾರೆ. ಇನ್ನು ಇಲ್ಲಿ ಏನು ಬೆಟರ್ ಆಗ್ಬೋದಿತ್ತು ಅಂದರೆ ಅದು ಇದರ ಲವ್ ಸ್ಟೋರಿ. ಆ್ಯಕ್ಚುಲಿ ಇಡೀ ಚಿತ್ರದ ಎಮೋಷನ್, ಕೊನೆಯಲ್ಲಿ ಹೇಳೋ ಮೆಸೇಜ್ ಎಲ್ಲ ಅದರ ಮೇಲೆ ನಿಂತಿದೆ. ಸೊ ಆ ಸ್ಟೋರಿನ ಇನ್ನೂ ಸ್ಟ್ರಾಂಗ್ ಆಗಿ ಡೀಪ್ ಆಗಿ ಬರ್ಕೊಳ್ಬೋದಿತ್ತು ಅಂತ ಅನಿಸ್ತು. ಕ್ಯಾರೆಕ್ಟರ್ಸ್, ಸಿಚುವೇಶನ್ಸ್ ಎಲ್ಲ ಅಲ್ಲೇ ಇದ್ವು, ಬಟ್ ಅವು ಕರೆಕ್ಟಾಗಿ ಅಥವಾ ಎಫೆಕ್ಟಿವ್ ಆಗಿ ಲ್ಯಾಂಡ್ ಆಗಲಿಲ್ಲ. ಹೇಗೆ, ಏನಕ್ಕೆ, ಎಷ್ಟು ಇಂಪಾರ್ಟೆಂಟ್ ಅನ್ನೋ ವಿಷಯಗಳಿಗಿಂತ ಮುಂದೆ ಏನಾಯಿತು, ಏನಾಗುತ್ತೆ ಅನ್ನೋ ವಿಷಯಗಳ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ದಾರೆ. ಆ್ಯಂಡ್ ಅದು ಕೂಡ ಪ್ರೆಡಿಕ್ಟಬಲ್ ಆಗಿದ್ದರಿಂದ ಆ ಸೀಕ್ವೆನ್ಸ್ಗಳು ಅಷ್ಟು ಹೊಸದಾಗಿ ಇರಲಿಲ್ಲ. ಇನ್ನು ಕ್ಲೈಮ್ಯಾಕ್ಸ್, ಸ್ಪೆಷಲಿ ಪೊಲೀಸರು ಅವರ ಕನ್ವರ್ಸೇಷನ್ಸ್, ಆ ಎಪಿಸೋಡ್ ಒಂದಿದೆ ಅದು ತುಂಬ ಆಡ್ ಆಗಿತ್ತು. ರೈಟಿಂಗ್ನಿಂದ ಹಿಡಿದು ಆ್ಯಕ್ಟರ್ಸ್ನ ಪರ್ಫಾರ್ಮೆನ್ಸಸ್ ತನಕ ಎಲ್ಲನೂ ಅದೇನೋ ಕ್ಲಮ್ಸಿ ಆಗಿತ್ತು ಅಂತ ಅನಿಸ್ತು. ಸೊ ಟೋಟಲ್ ಆಗಿ ಆಲ್ರೆಡಿ ಎಸ್ಟಾಬ್ಲಿಷ್ ಆಗಿರುವಂಥ ಫಾರ್ಮುಲಾಗಳ ಹಿಂದೆ ಓಡ್ದೇನೆ ತಮಗೆ ಇಷ್ಟ ಆಗೋ ರೀತಿಯಲ್ಲಿ ತಮ್ಮ ಕಥೆಯನ್ನು ಹೇಳಿದ್ದಾರೆ. ಹಲವಾರು ಕಾರಣಗಳಿಂದ ಅದು ಅಷ್ಟು ಎಫೆಕ್ಟಿವ್ ಆಗಿ ನಿಮ್ಮನ್ನು ತಲುಪೋದಿಲ್ಲ, ಬಟ್ ರನ್ ಟೈಮ್ ಕಮ್ಮಿ ಇರೋದ್ರಿಂದ ಇದು ಒಂದು ಡೀಸೆಂಟ್ ವಾಚ್ ಆಗಿ ನಿಂತ್ಕೊಳ್ಳುತ್ತೆ. ಸೊ ಆಡಂಬರ ಇಲ್ಲದೆ ಇರೋ ಫೀಲ್ ಗುಡ್ ಸಿನಿಮಾಗಳನ್ನು ನೋಡೋರು ನೀವಾಗಿದ್ದರೆ ಮೇಲೆ ಹೇಳಿರೋ ಒಂದಷ್ಟು ಪಾಯಿಂಟ್ಗಳನ್ನು ತಲೆಯಲ್ಲಿ ಇಟ್ಕೊಂಡು ಸಿನಿಮಾಗೆ ಹೋಗ್ಬೋದು. ಇನ್ನುಳಿದವ್ರಿಗೆ ನಿಮ್ಮಿಷ್ಟ ಅಂತ ಹೇಳ್ತೀನಿ. ಆ್ಯಸ್ ಯೂಶುವಲ್, ಮತ್ತೆ ಸಿಗೋಣ.